ಹಾಯ್ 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 ಹಲೋ ನಡೀರಿ ಹೋಗೋಣ. ಕ್ರೇಜಿ ಆಗೈತೆ. ಓ ಮೈ ಗಾಡ್, ಜಲಪಾತ ನೋಡ್ಬಿಟ್ಟು ಗುರು ಸೀರಿಯಸ್ ಆಗಿ ಯಾವ ಚಿಕ್ಕಮಂಗ್ಳೂರ್ಗೂ ಕಮ್ಮಿ ಇಲ್ಲ ಗುರು. ನೀನು ಹಿಂಗೆ ಕಂಟೆಂಟ್ ಹೇಳಬೇಕು. ಓ ಮೈ ಗಾಡ್, ತುಂಬ ಆಳ ಇದೆ ಫ್ರೆಂಡ್. ಹುಷಾರು. ಬನ್ನಿ ಹೋಗುವ, ಮುಂದೆ ಹೋಗುವ. ಖಂಡಿತ. ಏನ್ ಗುರು, ಪ್ರಾಣಿಗಳೆಲ್ಲ ಬರಲ್ವಾ? ತಿರ್ತೆ ಕರಡಿ ಎಲ್ಲ. ಏಯ್ ಗುರು, ಎದುರಿಸ್ಬೇಡ ನೀರು ಗುರು. ವಾವ್, ಕ್ರೇಜಿ ಆಗೈತೆ ಜಾಗ. ಎಲ್ಲಿ ಯಾವ ಪ್ರಾಣಿ ಕೂತಿರ್ತೈತೆ ಗೊತ್ತಿಲ್ಲ ಗುರು. ಅಯ್ಯಪ್ಪ, ಸುರ್ರೆ ಕುಡ್ದು ಆಪು ಅಪ್ಪ. ಇಲ್ಲಿ ನೋಡಿ ಮೇಲೆ ಹೆಂಗೈತೆ.